ನೀವಿಲ್ಲಿಂದ ಏನು ಸಾರಬೇಕು ಅಂತ. ಅಪ್ಪು ಅವರು ಎಕ್ಸಸೈಸ್ ಮಾಡ್ತಿದ್ರು, ಅವ್ರಿಗೆ ಹುಷಾರು ತಪ್ಪಿಡ್ತು, ಹೊರಟೋದ್ರು ಅಂತ ಒಂದು ಸುದ್ದಿ ಇದೆ. ಆ ಸುದ್ದಿನ ಅಳಿಸ್ಬೇಕು ನಾವು. ಸುಳ್ಳದು ಪ್ರತಿಯೊಬ್ಬರಿಗೂ ಇದ್ಮೇಲೆ ಹುಟ್ಟಿದ ಮೇಲೆ ಹೋಗಲೇಬೇಕು ಒಂದಿನ. ನಾವು ಒಂದು ಶಕ್ತಿ ಆಗೋಕ್ಕೋಸ್ಕರ ಒಂದು ವ್ಯಕ್ತಿ ಬೇಗ ಹೋಗುತ್ತಂತೆ, ಆ ಶಕ್ತಿ ಆಗೋಕ್ಕೋಸ್ಕರ. ಯಾಕಂದರೆ ನಾವು ಹೇಳಬೇಕು ರನ್ನಿಂಗ್ ಮಾಡೋದು ಎಕ್ಸಸೈಸ್ ಮಾಡೋದು ಮನುಷ್ಯ ಬಿಡಬಾರ್ದು ಅಂತ ಎಲ್ಲ. ಇದರಿಂದ ಜನ ಓ ನಾವು ಎಕ್ಸಸೈಸ್ ಮಾಡಬಾರ್ದು ಏನು ನಮಗೆ ಬೇಗ ಅಂಥವ್ರಿಗೆ ಹಿಂಗಾಯಿತು ಅಂತ ಒಂದು ಒಂದು ವಿಷಯ ಹೊರಗಡೆ ಬಂದಿದೆ. ಅದನ್ನು ನಾವೆಲ್ಲ ಅಳಿಸ್ಬೇಕು. ನೋಡಿ, ಅವ್ರ ಅಣ್ಣನಾಗಿ ನಾನಿದ್ದೀನಿ, ನನಗೆ 23 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಯಿತು, 48 ವರ್ಷಕ್ಕೆ ಸ್ಟ್ರೋಕ್ ಆಯಿತು, ಆದರೆ ನಾನು ಇನ್ನೂ ಎಕ್ಸಸೈಸ್ ಮಾಡ್ತಾ ಇದ್ದೀನಿ. ಇದನ್ನು ಅವನೇ ತುಂಬಿಟ್ಟು ಹೋಗಿದ್ದು ನನಗೆ. ಸ್ಟ್ರೋಕ್ ಆದಾಗ ರಗಣ್ಣ ನೀವು ಎಕ್ಸಸೈಸ್ ಬಿಡಬೇಡಿ ರಗಣ್ಣ ಮಾಡಿ. ಅವನಿಗೆ ಒಂದು ಆಸೆ ಇತ್ತು ನನ್ನನ್ನು 10 ಕಿಲೋಮೀಟ್ರ್ ಮ್ಯಾರಥಾನ್ ಕರ್ಕೊಂಡು ಓಡಿಸ್ಬೇಕು ಅಂತ ಅವ್ನಿಗೆ ಭಾಳ ಇಷ್ಟ ಆಯಿತು. ನಾನು ಓಡ್ತೀನಿ ಅಪ್ಪಾಜಿ, ಬಿಡೋದಿಲ್ಲ ಅಪ್ಪಾಜಿ. ನಾನು ಓಡ್ಬಿಟ್ಟೆ ಅವ್ನ ಸೀರೆ ಹೇಳೋದು. ಎಲ್ಲರೂ ಡೂ ಆರ್ ಡೈ ಅಂತಾರೆ. ಐ ವಿಲ್ ಡೂ ಆನ್ ಡೈ. ಅವನಿಗೋಗಿ ಹೇಳ್ತೀನಿ, ನಾನು ಹೇಳೋಕ್ಕೆ ಮುಂಚೆ ಅಪ್ಪ 10 ಕಿಲೋಮೀಟ್ರ್ ಓಡ್ಬಿಟ್ಟೆ ಅಂತ ಹೇಳ್ತೀನಿ. ಅವನು ಓಡೋಕ್ಕೆ ನನ್ನ ಜೊತೆನೇ ಶುರು ಮಾಡಿದ್ದು ಮೊದಲು. ರಾಗಣ್ಣ ಸಾಕು ರಾಗಣ್ಣ, ಮನೆಗೆ ಹೋಗೋಣ, ನೀವು ಇಷ್ಟೊಂದು ಓಡ್ತೀರ ಅಂಕೇಳಿ ಆಗಲ್ಲ ರಾಗಣ್ಣ ಅಂತ ಹೇಳೋರು. ಹೋಗೋಣ ರಾಗಣ್ಣ, ಬನ್ನಿ ರಾಗಣ್ಣ, ಮನೆಗೆ ಹೋಗೋಣ, ಜಾಸ್ತಿ ಆಯಿತು ಅಂತ ಹೇಳೋನು. ನನಗೆ ಹಿಂಗಾದಾಗ ಅವ್ನು ಇದಾಗ್ಬಿಟ್ಟ, ಏನು ರಾಗಣ್ಣ ನಿಮ್ಮಿಂದ ಓಡೋದು ಕಲ್ತ್ಬಿಟ್ಟು ನೀವು ಓಡೋದು ನಿಲ್ಲಿಸ್ಬಿಟ್ರಲ್ಲ ಅಂತ. ಇಲ್ಲಪ್ಪ ಒಂದಿನ ಓಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಅವನು 10 ಕಿಲೋಮೀಟ್ರ್ ಮ್ಯಾರಥಾನ್ ಶುರು ಮಾಡಿದಂತೆ. ಒಂದಲ್ಲ ಒಂದಿನ ರಾಗಣ್ಣನ ಓಡಿಸ್ಬೇಕು ನಾನು ಅಂತ. ರಾಗಣ್ಣ ನಿಮ್ಮನ್ನು ಓಡಿಸ್ಬೇಕು, ನನಗೂ ಮುಂಚೆ ನೀವು ಅಲ್ಲೋಗಿ ಸೇರಬೇಕು ರಾಗಣ್ಣ, ಯಾವಾಗಲೂ ಮೊದಲನೇದಾಗಿ ನೀವು ವಿನ್ ಮಾಡಬೇಕು ಅಂತ ನನ್ನ ಆಸೆ ಅಂದರು. ನೋಡಿ, ನನಗೂ ಮುಂಚೆ ಅವನು ಹೋಗ್ಬಿಟ್ಟೀಗ ಈಗ ನನಗೆ ಕರೀತಾ ಇದೆ ನೋಡಿ. ಬಟ್ ಅವನು ನಾನು ಹೋಗೋಕ್ಕೂ ಮುಂಚೆ ಎಲ್ಲ ಮಾಡಿಬಿಟ್ಟು ಹೋಗ್ತೀನಿ ಅಪ್ಪಾಜಿ. ಆ ಓಡ್ಬಿಟ್ಟು ಹೋಗ್ತೀನಿ, ಇನ್ನಷ್ಟು ಅಪ್ಪುಗಳನ್ನ ತಂದುಬಿಟ್ಟೆ ನಾನು ಹೋಗೋದು ಅಪ್ಪಾಜಿ. ಇದು ಒಬ್ಬ ಅಣ್ಣನಾಗಿ ನಾನು ಅವನಿಗೆ ಸಲ್ಸೋ ಗೌರವ ಅಪ್ಪಾಜಿ. ಇಲ್ಲಾಂದರೆ ಕೋಟ್ಯಾಂತರ ಜನದಲ್ಲಿ ದೇವ್ರು ನನ್ನನ್ನು ಯಾಕೆ ಅವ್ನಿಗೆ ಅಣ್ಣನಾಗಿ ಮಾಡ್ದ ಅಂತ ನನಗೊಂದು ಯೋಚನೆ ಉಟ್ಕೊಬಿಟ್ಟಿದೆ. ಇಲ್ಲ, ಇದಕ್ಕೆ ಒಂದು ದಾರಿ ತೋರಿಸ್ಬೇಕು, ನನ್ನ ಆತ್ಮಕ್ಕೆ ನಾನು ಸಂತೋಷ ಪಡಿಸ್ಕೋಬೇಕು. ಇಲ್ಲ, ನಾನು ಅಣ್ಣನಾಗಿದ್ದು ಸರಿ ಅಂತ ಹೇಳ್ಕೋಬೇಕು ಅಂತ ಯಾವುದೇ ಕಾರ್ಯಕ್ರಮ ಆದರೂ ಉದ್ದೇಶದ ಎರಡು ಮಾತು ಮಾತಾಡ್ತೀನಿ. ನಿಮ್ಮಲ್ಲಿ ನನ್ನ ಒಬ್ಬನಾಗಿ ಈ ಥರ ಮುಂದಕ್ಕೆ ಹೋಗೋಣ ಎಲ್ಲರೂ. ಅವನನ್ನು ಅವನು ಏನು ಹೇಳೋಕ್ಕೆ ಬಂದ, ಅವನ ಆದರ್ಶಗಳನ್ನ ತೊಗೊಂಡು ಮುಂದಕ್ಕೆ ಹೋಗೋಣ. ನಿಮ್ಮ ಈ ಹೆಲ್ತ್ ಬಗ್ಗೆ ಇರೋ ಒಂದು ಅವೇರ್ನೆಸ್ ಹೀಗೆ ಇರಲಿ.